ಪ್ರಭು ಯೇಸುವಿನಲ್ಲಿ ಅನುಗ್ರಹಿತರಾದ ಪ್ರಿಯರೇ, ಪುನಃ ಒಂದು ದಿನ ದೇವರ ವಾಕ್ಯವನ್ನು ಆಲಿಸಲು ಭಾಗ್ಯ ನೀಡಿದ್ದಕ್ಕಾಗಿ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸೋಣ. ಈ ವಾಕ್ಯ ಶುಶ್ರೂಷೆ ಅನೇಕ ಜನರಿಗೆ ನಿರಾಸೆಯನ್ನು ಮಾರ್ಪಟ್ಟು ಅನುಗ್ರಹಕ್ಕೆ ಕಾರಣವಾಗುತ್ತಿದೆ. ಎಲ್ಲ ಮಹಿಮೆ ದೇವರಿಗೆ ಸಲ್ಲಿಸೋಣ. ಪ್ರಭುವೇ, ಡೈಲಿ ಬ್ಲೆಸ್ಸಿಂಗ್ ಅಲ್ಲಿ ವಾಕ್ಯ ಆಲಿಸುವ ಒಬ್ಬೊಬ್ಬರ ಪ್ರಾರ್ಥನಾ ಅವಶ್ಯಕತೆಗಳನ್ನು ಸ್ವೀಕರಿಸಿರಿ. ಈ ವಾಕ್ಯ ಆಲಿಸುವವರನ್ನು ದೇವರು ಪ್ರೀತಿಸುವ, ರಕ್ಷಿಸುವ ಅಮೂಲ್ಯವಾದ ಅನುಭವವನ್ನು ನೀಡಿರಿ. ದೇವರ ಸಾನ್ನಿಧ್ಯದ ಹೊಸ ಅನುಭವ ತಿಳಿಯಲು ಸಾಧ್ಯವಾಗಲಿ. ಅದ್ಭುತಗಳು, ಸೂಚಕ ಕಾರ್ಯಗಳು ಉಂಟಾಗಲಿ. ನಿರೀಕ್ಷೆಯಿಂದ, ಪ್ರಾರ್ಥನೆಯಿಂದ ದೇವರ ವಾಕ್ಯವನ್ನು ಆಲಿಸೋಣ. ಪ್ರವಾದಿ ಎಜೆಕೀಯೇಲನ ಗ್ರಂಥ 47ನೇ ಅಧ್ಯಾಯ 9ನೇ ವಾಕ್ಯವನ್ನು ನಮಗೆ ಆಲಿಸೋಣ. ಈ ತೊರೆ ಎಲ್ಲೆಲ್ಲಿ ಹರಿಯುತ್ತದೋ ಅಲ್ಲಲ್ಲಿ ಗುಂಪು ಗುಂಪಾಗಿ ಚಲಿಸುವ ಸಕಲ ವಿಧ ಜಲ ಜಂತುಗಳು ಬದುಕಿ ಬಾಳುವವು. ಮೀನುಗಳು ತಂಡೋಪತಂಡವಾಗಿರುವವು. ಈ ನೀರು ಸಮುದ್ರಕ್ಕೆ ಬೀಳಲು ಆ ನೀರು ಸಿಹಿಯಾಗುವುದು. ಈ ತೊರೆ ಎಲ್ಲೆಲ್ಲಿ ಹರಿದರೂ ಅಲ್ಲಲ್ಲಿ ಜೀವ ಉಂಟಾಗುವುದು. ಪ್ರಿಯರೇ, ನಾವು ವಾಕ್ಯದಲ್ಲಿ ಆಲಿಸಿದ ನದಿ ಅದು ಇಂದು ನಾವು ಆಲಿಸುವ ದೇವರ ವಾಕ್ಯವಾಗಿದೆ. ಹಲ್ಲೆಲೂಯಾ. ವಾಕ್ಯವಾಗುವ ಆ ನದಿ ಹರಿಯುವ ಸ್ಥಳದಲ್ಲಿ ಎಲ್ಲ ಬಹಳ ಬದಲಾವಣೆ ಉಂಟಾಗುತ್ತದೆ. ವಾಕ್ಯ ಆಲಿಸುವ ನಿಮ್ಮ ಕುಟುಂಬದಲ್ಲಿ ಜಗಳ, ಮನಸ್ತಾಪ ಓಡಿ ಹೋಗುತ್ತದೆ. ಸಮಸ್ಯೆಗಳು ಓಡಿ ಹೋಗುತ್ತದೆ. ಕಷ್ಟಗಳು ಓಡಿ ಹೋಗುತ್ತದೆ. ರೋಗಗಳು ಓಡಿ ಹೋಗುತ್ತದೆ. ಪ್ರೀತಿಯಿಂದ ಒಂದೇ ಮನಸ್ಸಿನಿಂದ ಜೀವಿಸಲು ಸಾಧ್ಯವಾಗುತ್ತದೆ. ಹಲ್ಲೆಲೂಯಾ. ಅಲ್ಲಿ ಸಮಾಧಾನ, ದೇವರ ಅನುಗ್ರಹವನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಈ ವಾಕ್ಯವಾಗುವ ನದಿ ನಮ್ಮಲ್ಲಿ ಹರಿಯುವುದು ನಮ್ಮನ್ನು ಶುದ್ಧೀಕರಿಸಲು, ನಮ್ಮ ಕುಟುಂಬದ ಕುಂದುಕೊರತೆಯನ್ನು ಪರಿಹರಿಸಲು, ನಮ್ಮ ಪಾಪಗಳನ್ನು ಪರಿಹರಿಸಲು ಆಗಿದೆ. ಹಲ್ಲೆಲೂಯಾ. ವಾಕ್ಯ ನುಡಿಯುತ್ತಿದೆ. ವಾಕ್ಯವನ್ನು ಕಳಿಸಿ ಶುದ್ಧೀಕರಿಸಿದರು ಎಂದು ನಮ್ಮ ಕುಟುಂಬವನ್ನು ಪವಿತ್ರ ರಕ್ತದಿಂದ, ವಾಕ್ಯದ ಶಕ್ತಿಯಿಂದ ಶುದ್ಧೀಕರಿಸುತ್ತಾರೆ. ಹಲ್ಲೆಲೂಯಾ. ಈ ವಾಕ್ಯವಾಗುವ ನದಿಯನ್ನು ಅನೇಕ ವ್ಯಕ್ತಿಗಳಿಗೆ ಅರಿಯಲು ಬಿಡೋಣ. ಅಲ್ಲೆಲ್ಲ ಕಡೆ ದೇವರ ಸಮಾಧಾನ, ಕೃಪೆ ತುಂಬಲ್ಪಡಲಿ. ಆಮೇನ್. ನಮಗೆ ಪ್ರತ್ಯೇಕವಾಗಿ ಪ್ರಾರ್ಥಿಸುತ್ತಿರುವ ನಿಯೋಗವಾಗಿದೆ. ವಿವಾಹ ಪ್ರಾಯವಾಗಿ ವಿವಾಹ ನಡೆಯದೇ ಅವರಿಗಾಗಿ ಪ್ರಾರ್ಥಿಸೋಣ. ದೇವರ ಕಾರ್ಯ, ಅದ್ಭುತಗಳು ನಮ್ಮೆಲ್ಲರ ಜೀವನದಲ್ಲಿ ನಡೆಯಲಿ ಎಂದು ಪ್ರಾರ್ಥಿಸಿ ಪ್ರಭು ಯೇಸುವಿನ ಆಶೀರ್ವಾದವನ್ನು ಸ್ವೀಕರಿಸೋಣ. ಆಮೇನ್. ನಮ್ಮೇ ಪ್ರಭು ಯೇಸು ಕ್ರಿಸ್ತರ ವರಪ್ರಸಾದವು, ದೇವರ ಪ್ರೀತಿಯು, ಪವಿತ್ರಾತ್ಮರ ಅನ್ಯೋನ್ಯತೆಯು ನಿಮ್ಮೊಡನ ಇರಲಿ. ರೋಗದಿಂದ, ಅಪಘಾತದಿಂದ, ವಂಚನೆಯಿಂದ, ನಿರಾಶೆಯಿಂದ ಸ್ವರ್ಗದ ದೇವರು ನಿಮ್ಮನ್ನು ಅದ್ಭುತವಾಗಿ ಸಂರಕ್ಷಿಸಲಿ. ದೀರ್ಘಾಯುಸ್ಸು, ಆರೋಗ್ಯ, ಸಮಾಧಾನ, ಸಂತೋಷ ಉಂಟಾಗಲಿ. ಪಿತನ, ಸುತನ, ಪವಿತ್ರಾತ್ಮರ ನಾಮದಲ್ಲಿ ಆಮೇನ್.